ಹಲೋ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಯು ಡಿ ಜಿ ಆರ್ ಎಮ್ ಮೂರನೆಯ ಹಂತ ಅಲ್ಫಾಬೆಟ್ಸ್ನ ಮೂರನೆಯ ಹಂತದ ಬಗ್ಗೆ ಅಭ್ಯಾಸವನ್ನು ಮಾಡೋಣ. ಫೋನಿಕ್ಸ್ ಸೌಂಡ್ಗಳ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಹಾಗಾಗಿ ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ಯಾಕಂದರೆ ಫೋನಿಕ್ಸ್ ಸೌಂಡ್ಗಳ ಬಗ್ಗೆ ನೀವು ಅಭ್ಯಾಸ ಮಾಡಿದ್ದೀರಿ ಅನ್ಕೋತೀನಿ. ಇಲ್ಲಿ ಯುಗೆ ಅಂತ ಸೌಂಡ್ ಬರುತ್ತೆ, ಡಿಗೆ ಡ, ಜಿಗೆ ಗ, ಆರ್ಗೆ ರ, ಎಮ್ಗೆ ಮ ಅಂತ ಸೌಂಡ್ ಬರುತ್ತೆ. ಇಲ್ಲಿ ನಾವು ಕೆಲವೊಂದು ವರ್ಡ್ಸ್ಗಳನ್ನು ಕೊಟ್ಟಿದ್ದೀವಿ. ಆ ವರ್ಡ್ಸ್ಗಳಿಗೆ ಕನ್ನಡದಲ್ಲಿ ಉಚ್ಚಾರ ಏನಾಗುತ್ತೆ ಅನ್ನೋದನ್ನು ಕೂಡ ಅಲ್ಲಿ ಕನ್ನಡದಲ್ಲಿ ಬರೆಯಲಾಗಿದೆ. ನಾನೇನು ಮಾಡ್ತೀನಿ, ಈ ವರ್ಡ್ಸ್ಗಳನ್ನು ಓದ್ತಾ ಹೋಗ್ತೀನಿ. ನಂತರ ತಾವು ಈ ವರ್ಡ್ಸ್ಗಳನ್ನು ನೋಟ್ಬುಕ್ಕಲ್ಲಿ ಬರೆದು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಓದಲು ಪ್ರಾಕ್ಟೀಸ್ ಮಾಡಬೇಕು, ಸರಿನಾ? ಈಗ ಓದಲು ಶುರು ಮಾಡೋಣ. DAMP ಡ್ಯಾಂಪ್. ಡ್ಯಾಂಪ್ ಹೇಗಾಗತ್ತೆ ಇದು ಒಂದೇ ಒಂದು ತಿಳಿಸ್ಕೊಡ್ತೀನಿ. ಡಿಗೆ ಡ, ಎಗೆ ಎ ಡ್ಯಾ, ಎಮ್ಗೆ ಮ, ಪಿಗೆ ಪ ಮುಂಪ, ಡ್ಯಾಂಪ್. ಗೊತ್ತಾಯ್ತಲ್ವಾ? ಸರಿ. DARE ಡೇರ್, DEAD ಡೆಡ್, DEAR ಡಿಯರ್, DANE ಡೇನ್, DATE ಡಾಟ್ ಅಥವಾ ಡಾಟಾ ಅಂತ ಅನ್ಬೋದು. DEBT ಡೆಪ್ತ್, DEER ಡೀರ್, DEEP ಡೀಪ್, DEMO ಡೆಮೋ, EARN ಅರ್ನ್, EDGE ಎಡ್ಜ್, EDIT ಎಡಿಟ್, GATE ಗೇಟ್, GAME ಗೇಮ್, ಸರಿನಾ? GARB ಗಾರ್ಬ್, GIRD ಗರ್ಡ್, GIST ಗಿಸ್ಟ್, GOAD ಗೋಡ್, MINI ಮಿನಿ, MINT ಮಿಂಟ್, MICE ಮೈಸ್, MISS ಮಿಸ್, MIST ಮಿಸ್ಟ್, MITT ಮೀಟ್, MITE ಮೈಟ್, MOTE ಮೋಟ್, MODE ಮೋಡ್, MOOD ಮೂಡ್, MOON ಮೂನ್, MOPE ಮೋಪ್, MORE ಮೋರ್, MORN ಮಾರ್ನ್, MORT ಮಾರ್ಟ್, MUST ಮಸ್ಟ್, MUTT ಮಟ್, NAME ನೇಮ್, NAGA ನಾಗ, PER ಪೀರ್, PEND ಪೆಂಡ್, POEM ಪೊಯಮ್, POND ಪಾಂಡ್, PORT ಪೋರ್ಟ್, PROD ಪ್ರೋಡ್, PROP ಪ್ರೋಪ್, PUMP ಪಂಪ್, PURE ಪ್ಯೂರ್, RACE ರೇಸ್, DENT ಡೆಂಟ್, DETA ಡೇಟ್, DATE ಡೇಟ್, DICE ಡೈಸ್, DIET ಡಯಟ್, DOOR ಡೋರ್, DOOM ಡೂಮ್, DONE ಡನ್, DRAG ಡ್ರ್ಯಾಗ್, DRIP ಡ್ರಿಪ್, DROP ಡ್ರಾಪ್, DRUG ಡ್ರಗ್, GOAT ಗೋಟ್, GWD ಗುಡ್, GWM ಗುಮ್, GANG ಗ್ಯಾಂಗ್, GRID ಗ್ರಿಡ್, GRIM ಗ್ರಿಮ್, GRIN ಗ್ರೀನ್, GRIP ಗ್ರಿಪ್, GROP ಗ್ರಾಪ್, MACE ಮೆಸ್,
MAGE maize, MAID made, MAIN main, MAST must, MEAN mean, MEAT meet, MEGA mega, MEMO memo, MEND mind mend, NAGA naga, NEAR near. ಇಲ್ಲಿ ತಪ್ಪಾಗಿದೆ. NEED need, NODE node, NORM norm. ಇಲ್ಲಿ ಕೂಡ ತಪ್ಪಾಗಿದೆ. NOUN noun, IDEA idea, IRON iron, INDO indo, PAGE page, RAGE rage, RAGI ragi, RAID ride, RAMP ramp, RANT rant, RASP rasp, RATE rate, READ read, RENT rent, REST rest, RIDE ride.